ಕಾಂಗ್ರೆಸ್ ನಿಂದ ಹೂವಿನ ಪೋಸ್ಟರ್ ವಾರ್ ಮತ್ತೆ ಮುಂದುವರಿತಾ ಇದೆ. ಕಿವಿಗೆ ಹೂ ಮುಡಿದ ಪೋಸ್ಟರ್ ಹಾಕಿ ರಾಜ್ಯ ಬಜೆಟ್ ಗೆ ಕಾಂಗ್ರೆಸ್ ವ್ಯಂಗ್ಯವಾಡ್ತಾ ಇದೆ. ಬೆಂಗಳೂರಿನ ನಾನಾ ಭಾಗಗಳಲ್ಲಿ ಪೋಸ್ಟರ್ ಹಾಕಿ ಕಾಂಗ್ರೆಸ್ ವ್ಯಂಗ್ಯ ಮಾಡುತ್ತಿದೆ. ಬಜೆಟ್ ನಲ್ಲಿ ಕಿವಿಗೆ ಹೂ ಮುಡಿಸಿದ್ದಾರೆ ಅಂತ ಕಾಂಗ್ರೆಸ್ ಲೇವಡಿಗೆ ಮುಂದಾಗಿದೆ. ರಾಜ್ಯ ಸರ್ಕಾರವನ್ನ ಲೇವಡಿ ಮಾಡುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ರಾಜಾಜಿನಗರದಲ್ಲಿ ಕೈ ವಕ್ತಾರ ಮನೋಹರ್ ನೇತೃತ್ವದಲ್ಲಿ ಅಭಿಯಾನವನ್ನ ಆರಂಭ ಮಾಡಲಾಗಿತ್ತು. ಸಾರ್ವಜನಿಕ ಸ್ಥಳಗಳಲ್ಲಿ ಪೋಸ್ಟರ್ಗಳನ್ನು ಅಂಟಿಸಿ ಕಾರ್ಯಕರ್ತರು ರಾಜ್ಯ ಸರ್ಕಾರವನ್ನ ವ್ಯಂಗಿಸಿದ್ದಾರೆ. ಇದೆಲ್ಲ ಒಂದು ಕಡೆಯಲ್ಲಿ ಇಡೀ ರಾಜ್ಯದಾದ್ಯಂತ ಪಸರಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪೋಸ್ಟರ್ ಅಭಿಯಾನವನ್ನ ಕಾಂಗ್ರೆಸ್ ನಡೆಸಿ ಈಗಾಗಲೇ ರಾಜ್ಯ ಸರ್ಕಾರವನ್ನ ಬಹಳಷ್ಟು ಮುಜುಗರಕ್ಕೆ ಈಡುಮಾಡಿತ್ತು. ಪೇ ಪಿ ಎಂ ಪೇ ಸಿ ಎಂ ಅನ್ನುವಂತಹ ಒಂದು ಪೋಸ್ಟರ್ ಅಭಿಯಾನ ಆರಂಭ ಆಯಿತು. ಅದಾದ ನಂತರ ಹಲವಾರು ರೀತಿಯಲ್ಲಿ ಅದೇ ಒಂದು ಪೋಸ್ಟರ್ ಅಭಿಯಾನ ತಿರುವನ್ನು ಪಡೆದುಕೊಳ್ತಾ ಬಂತು. ಅದರ ಜೊತೆಯಲ್ಲಿ ನಾವು ನೋಡೋದಾದರೆ ಬಿ ಜೆ ಪಿಗೆ ಬಹುದೊಡ್ಡ ಮಟ್ಟದಲ್ಲಿ ಒಂದು ಕಡೆಯಲ್ಲಿ ಡ್ಯಾಮೇಜ್ ಮಾಡುವಂತಹ ಕೆಲಸಕ್ಕೂ ಕೂಡ ಕಾಂಗ್ರೆಸ್ ಮುಂದಾಗಿತ್ತು. ಅದರಿಂದ ಬಹಳಷ್ಟು ಡ್ಯಾಮೇಜ್ ಕೂಡ ಆಯಿತು. ಈಗ ಮತ್ತೊಂದು ಕಡೆಯಲ್ಲಿ ಸಾಕಪ್ಪ ಸಾಕು ಅನ್ನುವಂತಹ ಒಂದು ಪೋಸ್ಟರ್ ಅಭಿಯಾನವನ್ನು ಕೂಡ ಕಾಂಗ್ರೆಸ್ ಆರಂಭ ಮಾಡಿರುವಂಥದ್ದು. ಕಿವಿಗೆ ಹೂ ಮುಡಿಸಿದ್ದಾರೆ ರಾಜ್ಯದ ಜನತೆಗೆ ಅನ್ನುವಂತಹ ಒಂದು ಪೋಸ್ಟರ್ ಅಭಿಯಾನಕ್ಕೆ ಇದೀಗ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಎಲ್ಲೆಲ್ಲಿ ಬಿ ಜೆ ಪಿ ತನ್ನ ಪೋಸ್ಟರ್ಗಳನ್ನು ಅಳವಡಿಕೆ ಮಾಡಿತ್ತು ಆಯಾ ಭಾಗಗಳಲ್ಲಿ ಅತಿ ಹೆಚ್ಚಿನ ಪೋಸ್ಟರ್ಗಳನ್ನು ಹಾಕುವಂತಹ ಕೆಲಸವನ್ನು ಇದೀಗ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಕಿವಿ ಮೇಲೆ ಹೂವನ್ನು ಇಟ್ಟಿದ್ದಾರೆ ಅನ್ನುವಂತಹ ಒಂದು ಪೋಸ್ಟರ್ ಶೀರ್ಷಿಕೆಯಲ್ಲಿ ಈ ಪೋಸ್ಟರ್ ಅಭಿಯಾನವನ್ನು ಆರಂಭ ಮಾಡಲಾಗಿದೆ. ಈಗಾಗಲೇ ಇದನ್ನು ಒಂದು ರೀತಿಯಲ್ಲಿ ಅಭಿಯಾನದ ರೀತಿಯಲ್ಲಿ ಕಾಂಗ್ರೆಸ್ ಮುನ್ನಡೆಸ್ತಾ ಇದೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಈ ಒಂದು ಅಭಿಯಾನ ಆರಂಭವಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ನಾವು ನೋಡೋದಾದರೆ ಹುಬ್ಬಳ್ಳಿ ಆಗಿರಬಹುದು, ಧಾರವಾಡ ಆಗಿರಬಹುದು, ಇನ್ನಿತರ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಪೋಸ್ಟರ್ ಅಭಿಯಾನ ಆರಂಭ ಆಗಿದೆ. ಇದೀಗ ಬೆಂಗಳೂರಿನಲ್ಲೂ ಕೂಡ ಈ ಪೋಸ್ಟರ್ ಅಭಿಯಾನ ಆರಂಭವಾಗಿದೆ.